ಕೋಪದಲ್ಲಿ ಯಾರು ಏನು ಮಾಡಕ್ಕೆ ಹೋಗ್ಬೇಡ್ರಿ ಅಷ್ಟೇ ಹೇಳೋದು. ಐಫೋನ್ 16 Pro Max ಬಂದಿತ್ತು. ಡಿಸ್ಪ್ಲೇ, ಹೌಸಿಂಗ್ ಪ್ಯಾನಲ್ ಎಲ್ಲ ಹೊಡೆದೋಗಿತ್ತು. ಬ್ಯಾಟ್ರಿ ನೀವು ನೋಡ್ಬೋದು ಯಾವ ರೀತಿ ಆಗಿದೆ ಅಂತ ಊದ್ಕೊಂಡು. ಇದು ಆಗಿರೋದು ಕಾರಣ ಏನಂದರೆ ಸರ್ ಹೊಡೆದಾಕಿದ್ರಂತೆ ಕೋಪದಲ್ಲಿ. ಸೊ ಈಗ ರೆಡಿ ಮಾಡಿದ್ದೀವಿ. ಡಿಸ್ಪ್ಲೇ ಆಗಿರ್ಬೋದು, ಆಮೇಲೆ ಬ್ಯಾಟ್ರಿ ಎಲ್ಲ ಒರಿಜಿನಲ್ ಹಾಕಿ ರೆಡಿ ಮಾಡಿದ್ವಿ. ಸರ್ ಡಿವೈಸ್ ರೆಡಿ ಇದೆ, ತೊಗೊಳ್ಳಿ. ಏನಿಲ್ಲ ಸರ್, ಚೆನ್ನಾಗಿದೆ, ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ ಸರ್ವಿಸ್ನ. ವಿತಿನ್ ನನಗೆ 24 hours ವಿತಿನಲ್ಲೇ ಕೊಟ್ಟಿದ್ದೀರಾ. ನಾನು ಇದು ರೆಡಿನೇ ಆಗಲ್ಲ ಅಂದ್ಕೊಂಡಿದ್ದೆ. ಬೆಸ್ಟಾಗಿ ರೆಡಿ ಮಾಡಿಕೊಟ್ಟಿದ್ದೀರಾ. ಎಲ್ಲರಿಗೂ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಬಂದಂಗೆ ಆಯ್ತು ಇವಾಗ ಫೋನ್. ಅಲ್ಲ, ಕೋಪದಲ್ಲಿ ಎಸಿ ಬೇಕು, ಕೋಪದಲ್ಲಿ ಏನು ಮಾಡಕ್ಕೆ ಹೋಗ್ಬೇಡ್ರಿ ಅಷ್ಟೇ ಹೇಳೋದು. ಸುಮ್ಮನೆ ಫೋನ್ನ ಚೆನ್ನಾಗಿ ನಿಜ ಜೆನ್ಯೂನ್ ಪಾರ್ಟ್ಸು ಒರಿಜಿನಲ್ ಹಾಕಿ ನೀಟಾಗಿ ರೆಡಿ ಮಾಡಿಕೊಟ್ಟಿದ್ದೀರಾ. ಬೆಸ್ಟ್ ಸರ್, ಏನೇ ಇದ್ದರೂ ರಿಪೇರ್ ಮಾಡಿ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಫಾರ್ ಟ್ರಸ್ಟಿಂಗ್ RepairMadi.